ಸಿಯಾಚಿನ್. ಸಿಯಾಚಿನ್ ಇದು ಒಂದು ಸುಂದರವಾದ, ಅದ್ಭುತವಾದ ಹಾಗೂ ಆಕಾಶ ಭೂಮಿ ಒಂದಾಗುವ ಒಂದು ಸುಂದರ ಜಾಗ. ಅದನ್ನು ನೋಡಿದವರು ಯಾರೇ ಆದರೂ ಒಂದು ಬಾರಿ ಅಲ್ಲಿಗೆ ಹೋಗಿ ಬರಬೇಕು ಅಂತ ಅನಿಸುತ್ತೆ. ಅಂತಹ ಸಿಯಾಚಿನ್ಗೆ ಸಾರ್ವಜನಿಕರಿಗೆ ಏಕೆ ಪ್ರವೇಶ ಇಲ್ಲ? ಸಿಯಾಚಿನ್ ಅಂದರೆ ಏನು? ಅಲ್ಲಿ ನಮ್ಮ ಸೈನಿಕರ ಪರಿಸ್ಥಿತಿ ಹೇಗಿದೆ? ಆ ಸಿಯಾಚಿನ್ ಇರೋದಾದರೂ ಎಲ್ಲಿ ಅನ್ನೋ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸಿಯಾಚಿನ್ ಇದು ಪ್ರಪಂಚದ ಅತ್ಯಂತ ಎತ್ತರವಾದ ಯುದ್ಧ ಭೂಮಿ. ಇದು ಲೈನ್ ಆಫ್ ಕಂಟ್ರೋಲ್ನ ಸಮೀಪದಲ್ಲಿ ಹಾಗೂ ಇಂಡಿಯಾ ಪಾಕ್ನ ಗಡಿಯಲ್ಲಿ ಇದೆ. ಇದು ಹಿಮಾಲಯದಲ್ಲಿ ಸಮುದ್ರ ಮಟ್ಟಕ್ಕಿಂತ 16,000 ರಿಂದ 22,000 ಅಡಿ ಎತ್ತರದವರೆಗೆ ಇದೆ. ಸಿಯಾಚಿನ್ನನ್ನು 1984 ಏಪ್ರಿಲಲ್ಲಿ 13 ಇಂಡಿಯಾ ಪಾಕಿಸ್ತಾನನ್ನು ಸೋಲಿಸಿ ತನ್ನ ವಶಕ್ಕೆ ಪಡೆದುಕೊಳ್ಳುತ್ತೆ. ಈ ಸಿಯಾಚಿನ್ಗೆ ನಾಗರಿಕರಿಗೆ ಪ್ರವೇಶ ಇಲ್ಲ. ಅಲ್ಲಿಗೆ ಬರೀ ಸೈನಿಕರಷ್ಟೇ ಹೋಗಲು ಅವಕಾಶ ಇದೆ. ಅದಕ್ಕೆ ಕಾರಣ ಅಲ್ಲಿನ ಕಠಿಣ ವಾತಾವರಣ. ಆ ವಾತಾವರಣದ ಬಗ್ಗೆಯೂ ಸಹ ನಾವು ಇಲ್ಲಿ ಸ್ವಲ್ಪ ತಿಳಿದುಕೊಳ್ಳೋಣ. ಅಲ್ಲಿ ನಮ್ಮ ಸೈನಿಕರಿಗೆ ಎದುರಾಗುವ ದೊಡ್ಡ ಸವಾಲು ಅಲ್ಲಿನ ವಾತಾವರಣ. ನಾವು ಇಲ್ಲಿ ಅತಿಯಾದ ಚಳಿ, ವಿಪರೀತ ಚಳಿ ಅಂತ ಹೊರ ಹೋಗುವುದಕ್ಕೂ ಭಯ ಬೀಳ್ತೀವಿ. ಆದರೆ ಸಿಯಾಚಿನ್ನಲ್ಲಿ ವರ್ಷ ಪೂರ್ತಿ ಸುಮಾರು -20°C ವರೆಗೆ ಉಷ್ಣಾಂಶ ಉಸಿಯುತ್ತದೆ. ಅದರಲ್ಲೂ ಚಳಿಗಾಲದಲ್ಲಿ -50°C ವರೆಗೆ ಉಷ್ಣಾಂಶ ಉಸಿಯುತ್ತದೆ. ಬೀಸೋ ಗಾಳಿ ನಮಗೆ ಮುಳ್ಳಿನ ರೀತಿ ಚುಚ್ಚುತ್ತವೆ. ಈ ಆಕ್ಸಿಜನ್ ಲೆವೆಲ್ ಕೂಡ ತುಂಬ ಕಡಿಮೆ ಇರುತ್ತೆ. ಕೆಲವೊಂದು ಬಾರಿ ಅಲ್ಲಿ ಉಸಿರಾಡೋದು ತುಂಬ ಕಷ್ಟ. ಎಲ್ಲಿ ನೋಡಿದರೂ ನೋಡುವಷ್ಟು ದೂರವೂ ಸಹ ಬರೀ ಬೆಟ್ಟ, ಗುಡ್ಡ, ಹಳ್ಳ, ದಿನ್ನೆ ಬಿಟ್ಟರೆ ಯಾವುದೇ ಪ್ರಾಣಿ ಪಕ್ಷಿ, ಮರ ಗಿಡ, ಕ್ರಿಮಿ ಕೀಟ ಏನೂ ಕಾಣುವುದಿಲ್ಲ. ಏಕೆಂದರೆ ಅದು ಯಾವ ಜೀವಿಗೂ ಯೋಗ್ಯವಾದ ವಾತಾವರಣ ಅಲ್ಲ. ಅಂತಹ ಜೀವಿಸಲು ಅಸಾಧ್ಯವಾದ ವಾತಾವರಣದಲ್ಲಿ ನಮ್ಮ ಸೈನಿಕರ ಪರಿಸ್ಥಿತಿ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಇಲ್ಲಿ ನೋಡೋಣ, ಬನ್ನಿ. ಬಾಲ್ಟಿ ಭಾಷೆಯಲ್ಲಿ ಸಿಯಾಚಿನ್ ಅಂದರೆ ಗುಲಾಬಿಗಳ ತೋಟ. ಆದರೆ ಆ ಗುಲಾಬಿಗಳ ತೋಟ ನಮ್ಮ ಸೈನಿಕರ ಪಾಲಿಗೆ ಮುಳ್ಳಾಗಿ ಚುಚ್ಚುವುದಂತೂ ಸುಳ್ಳಲ್ಲ. ಶತ್ರುಗಳ ಮೇಲಿನ ಯುದ್ಧಕ್ಕಿಂತ ಮೊದಲೇ ಅವರು ಅಲ್ಲಿನ ವಾತಾವರಣದ ಮೇಲೆ ಯುದ್ಧ ಮಾಡಬೇಕು. ಅಲ್ಲಿ ಬೇಸ್ ಮಾಡೋದು, ಸ್ನಾನ ಮಾಡೋದು, ಕೊನೆಗೆ ಅಲ್ಲಿ ನಿದ್ದೆ ಮಾಡೋದು ಸಹ ತುಂಬಾ ಅಪಾಯ. ಏಕೆಂದರೆ ಆಕ್ಸಿಜನ್ ಲೆವೆಲ್ ತುಂಬ ಕಡಿಮೆ ಇರೋ ಕಾರಣ ನಿದ್ದೆಯಲ್ಲಿಯೂ ಸಹ ಪ್ರಾಣ ಹೋಗುವ ಸಾಧ್ಯತೆ ಹೆಚ್ಚು. ಅದಕ್ಕೆ ಅವರು ಸ್ಲೀಪ್ ಬ್ಯಾಗ್ನಲ್ಲಿ ಮಲಗಿದಾಗ ಅವರನ್ನು ನೋಡಿಕೊಳ್ಳೋಕ್ಕೆ ಗಾರ್ಡ್ಗಳು ಇರಲೇಬೇಕು. ಹಾಗೂ ಅತ್ಯಂತ ತಂಪು ವಾತಾವರಣದಲ್ಲಿ, ಅದರಲ್ಲೂ ಕೊರೆಯೋ ನೀರು ಮೈಮೇಲೆ ಬಿದ್ದರೆ ಗಾಯದ ಜೊತೆಗೆ ಚರ್ಮವೇ ಇತ್ತು ಬರೋ ಸಾಧ್ಯತೆಯೂ ಹೆಚ್ಚು. ಒಂದೊಂದು ಬಾರಿ ಮಂಜು ಗಡ್ಡೆಯ ಮೇಲೆ ಬೀಳೋ ಸೂರ್ಯದ ಕಿರಣಗಳು ಬರಿಗಣ್ಣಿನಿಂದ ನೋಡಿದರೆ ಅದು ತುಂಬ ಅಪಾಯ. ಇದೆಲ್ಲದರ ಜೊತೆಗೆ ಇವರಿಗೆ ಆಹಾರವೂ ತುಂಬ ಅಪಾಯವೇ. ಇಲ್ಲಿ ಅನ್ನ ಬೇಯಿಸೋಕೆ ಸರಿಸುಮಾರು 2-3 ಗಂಟೆ ಸಮಯ ಬೇಕೇ ಬೇಕು. ಅದಲ್ಲದೆ ಆಹಾರವೆಲ್ಲವೂ ಗಡ್ಡೆ ಕಟ್ಟಿ ಬೇಗನೆ ಹಾಳಾಗುತ್ತದೆ. ಆದ್ದರಿಂದ ಸೈನಿಕರು ಹೆಚ್ಚಾಗಿ ಡ್ರೈ ಫ್ರೂಟ್ಸನ್ನೇ ತಿನ್ನುತ್ತಾರೆ. ಇಂತಹ ಕಠಿಣ ವಾತಾವರಣದಲ್ಲಿ ಯಾವ ಕರೆಂಟ್, ಗ್ಯಾಸ್, ಬೆಂಕಿ ಇವರಿಗೆ ಉಪಯೋಗಕ್ಕೆ ಬರುವುದಿಲ್ಲ. ಇವರಿಗೆ ಬಿಸಿ ಮಾಡುವುದಕ್ಕೆ ಹಾಗೂ ಮಂಜುಗಡ್ಡೆ ಕರಗಿಸುವುದಕ್ಕೆ ಸೂಕ್ತವಾದ ವಸ್ತು ಎರೋಸಿನ್ ಮಾತ್ರ. ಇಂತಹ ಅತ್ಯಂತ ಎತ್ತರ ಹಾಗೂ ಕಡಿಮೆ ಉಷ್ಣಾಂಶದಲ್ಲಿ ಕಣ್ಣು ತಿರುಗುವುದು, ಹೆಚ್ಚು ತಲೆನೋವು ಬರುವುದು, ಜ್ಞಾಪಕ ಶಕ್ತಿ ಕಡಿಮೆಯಾಗುವುದು, ನಿದ್ದೆ ಬಾರದೇ ಇರುವುದು, ಕೈಕಾಲು ಸ್ವಾಧೀನ ಕಳೆದುಕೊಳ್ಳುವುದು, ಇಂತಹ ಇನ್ನೂ ಹೆಚ್ಚು ಹಲವು ಪ್ರಾಣಾಪಾಯಕಾರಿ ಸಂದರ್ಭಗಳೇ ಹೆಚ್ಚು. ಆದರೆ ಇಂತಹ ಕಠಿಣ ಪರಿಸ್ಥಿತಿಯಲ್ಲೂ ನಮಗಾಗಿ, ನಮ್ಮ ದೇಶಕ್ಕಾಗಿ, ದೇಶದ ರಕ್ಷಣೆಗಾಗಿ
ತಮ್ಮವರನ್ನು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಸದಾ ಹಗಲು ರಾತ್ರಿ ಬಿಸಿಲು ಗಾಳಿ ಮಳೆ ಎನ್ನದೆ ಕೆಲಸ ಮಾಡ್ತಾನೆ ಇರ್ತಾರೆ. ಅವರ ಬಗ್ಗೆ ಸ್ವಲ್ಪ ಯೋಚಿಸಿ, ಅವರ ಬಗ್ಗೆ ಸ್ವಲ್ಪ ಗೌರವ ಇರಲಿ. ಹಾಗೂ ನಮ್ಮೆಲ್ಲರ ಕಡೆಯಿಂದ ಅವರಿಗೆ ಒಂದು ಬಿಗ್ ಸಲ್ಯೂಟ್. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹ್ಯಾವ್ ಎ ನೈಸ್ ಡೇ.